ನಂಗೆ ಫೋನ್ ಅಲ್ಲಿ ನಿನ್ನ ಸೈಕಲ್ ಓಡ್ತಾ ಇದೆ. ವಾವ್, ಫೈನಲಿ ನನ್ನ ಮಗಳದು ಇನ್ನೊಂದು ಸೈಕಲ್ ಡಬ್ಬ ಬಂದಿದೆ. 2ನೇ ಸೈಕಲ್ ಡಬ್ಬ, ತುಂಬಾ ಉದ್ದಕ್ಕಿದೆ. ಓಕೆನಾ, ಸೊ ನೋಡೋಣ ಇದು ಯಾವ ತರ ಇದೆ. ಇದೂ ಏನಾದ್ರು ಡ್ಯಾಮೇಜ್ ಆಗಿದೆಯಾ ಇಲ್ಲ ಕರೆಕ್ಟ್ ಆಗಿದೆ ಅಂತ. ಪಾಪ ಅವರು ಓನರ್ ರಿಪ್ಲೇಸ್ಮೆಂಟ್ ಇಮಿಡಿಯೇಟ್ ಆಗಿ ಮಾಡ್ಕೊಟ್ಟಿದ್ದಾರೆ. ಅವ್ರೇನು ಇಶ್ಯೂ ಮಾಡ್ದೇನೆ ತುಂಬಾ ಪೊಲೈಟ್ ಆಗಿ ಮಾಡ್ಕೊಟ್ಟಿದ್ದಾರೆ. ಸೊ ಲೆಟ್ಸ್ ಅನ್ಪ್ಯಾಕ್ ಮೈ ಡಾಟರ್ಸ್ ಸೆಕೆಂಡ್ ಸೈಕಲ್. ಬನ್ನಿ ಅನ್ಪ್ಯಾಕ್ ಮಾಡೋಣ. ಹೇ ಎವ್ರಿವಾನ್, ಹೇಗಿದ್ದೀರಾ? ಐ ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ವೆಲ್ಕಮ್ ಟು ತಕ್ಷಗೌಡ ಚಾನಲ್. ಸೊ ಪಾರ್ಟ್ 1ನಲ್ಲಿ ನೀವು ಆಲ್ರೆಡಿ ನೋಡಿದ್ದೀರಾ, ನಾವು ಸೈಕಲ್ ಅವತ್ತು ತೊಗೊಳಕ್ಕಾಗಿಲ್ಲ, ಬಂದಿದ್ದು ಆನ್ಲೈನ್ ಸೈಕಲ್ ಕೂಡ ಡ್ಯಾಮೇಜ್ ಆಗಿತ್ತು ಅಂತ. ಸೊ ಇವಾಗ ನಾವೇನು ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ, ರಿಪ್ಲೇಸ್ಮೆಂಟ್ ಹಾಕಿದ್ವಿ ಅವತ್ತು. ಆ ಸೈಕಲ್ ಇವತ್ತು ಮತ್ತೆ ಬಂದಿದೆ. ಈ ಸತಿ ಯಾರು ಚೆನ್ನಾಗಿ ಬಂದಿದೆ ಅಂತ ನೋಡೋಣ. ಆ್ಯಂಡ್ ಸೇಮ್ ಬ್ರ್ಯಾಂಡು ಆ್ಯಂಡ್ ಓನರ್ ಕೂಡ ತುಂಬಾ ನಮ್ಗೆ ಸಪೋರ್ಟಿವ್ ಆಗಿ ರಿಪ್ಲೇಸ್ಮೆಂಟ್ ಕೊಟ್ಟಿದ್ದಾರೆ. ಲೆಟ್ಸ್ ಗೋ ಆ್ಯಂಡ್ ಅನ್ಬಾಕ್ಸ್ ದಿ ಸೈಕಲ್ ನಾವು. ನನ್ನ ಮಗಳಂತೂ ಬಾಕ್ಸ್ ಮೇಲೆ ಸೈಕಲ್ ಇರೋ ಪಿಕ್ಚರ್ ನೋಡಿನೇ ಫುಲ್ ಖುಷಿ ಆಗ್ಬಿಟ್ಟಿದ್ಲು. ಅವಳಿಗಂತೂ ಇವತ್ತು ಸೈಕಲ್ ಬಂದೇ ಬರುತ್ತೆ ಅನ್ನೋ ಫುಲ್ ಖುಷಿ ಇದ್ದಾಳೆ. ನೋಡೋಣ ಯಾವ ಥರ ಇದೆ, ಏನಾಗುತ್ತೆ ಅಂತ. ನೋಡಿ ಚೆನ್ನಾಗಿದೆ, ಏನು ಡ್ಯಾಮೇಜ್ ಆಗ್ತದೆ. ಅದನ್ನ ಸುಮ್ಮನೆ ಹಿಂಗ್ ಬೇಕು ಹಂಗೆ ಇಟ್ಟು ಕಳಿಸಿದ್ರಲ್ಲ, ಹಿಂಗೆ ಕಳಿಸ್ಬೇಕು. ಮೇ ಬಿ ಯಾರೋ ತಗೊಂಡಿರೋದನ್ನ ಬಿಟ್ಟಿರ್ತಾರೆ, ಅದನ್ನ ನಮ್ಗೆ ಕಳಿಸಿದಾರೆ ಅಷ್ಟೇ. ರಿಟರ್ನ್ ಮಾಡಿರ್ತಾರೆ, ಅದನ್ನ ನಮ್ಗೆ ಕಳಿಸ್ಬಿಟ್ಟಿದ್ದಾರೆ. ಇವ್ರಿಗೂ ಹಿಂಗೆ ಬರೋದು, ಈ ಅಂಗಡಿಗಳಲ್ಲಿ ಇರ್ತದಲ್ಲ. ಓ ವಾವ್, ಮುನ್ನು ನೋಡು ಎಷ್ಟು ಚೆನ್ನಾಗಿದೆ ನಿನ್ನ ಸೈಕಲು. ಈ ಟೈರು ಕೂಡ ಡಿಸ್ಮೆಂಟಲ್ ಆಗಿತ್ತಲ್ವಾ ಲಾಸ್ಟ್ ಟೈಮ್? ಸಾರಿ ಎಲ್ಲ ಸೆಪರೇಟ್ ಆಗಿ ಬಂದಿದೆ. ಅಂದ್ರೆ ಎಲ್ಲ ಇದು ಪ್ಯಾಕಿಂಗ್ ಅಲ್ಲಿ ಬರ್ಲಿಲ್ಲ. ಎಷ್ಟು ಚೆನ್ನಾಗಿ ಪ್ಯಾಕಿಂಗ್ ಅಲ್ಲಿ ಬಂದಿದೆ. ಇದೆ ಸೈಡ್ ಎಲ್ಲ ಎಷ್ಟು ಕ್ಲೀನ್ ಪ್ಯಾಕಿಂಗ್ ಅಲ್ಲಿ ಬಂದಿದೆ. ಚೂರು ಡ್ಯಾಮೇಜ್ ಆಗಿರಲ್ಲ. ಓ ಮೈ ಗಾಡ್, ಆಯ್ತು. ಅಂಡ್ ಇದು ಟೈರೇ ಬೇರೆ ಕಣೋ. ಟೈರ್ ಎಷ್ಟು ಖುಷಿ ನಂಗೆ ಗೊತ್ತು ಅನ್ನೋದಕ್ಕೆ ಯಾಕೆ ಹೊಲಿಬೇಕು. ಓ ಕಟ್ಟರ್ ತರ್ತೀಯಾ? ಇಲ್ಲ ಬ್ಯಾಸ್ಕೆಟ್ ಸರಿ ಧೂಳಾಗಿದೆ. ತಲೆ ಹಾಕೊಳ್ಳೋದಲ್ಲ, ಟೋಪಿ ಅಲ್ಲ ಇದು. ಹಾಯ್ ತುಂಬಾ ಚೆನ್ನಾಗಿ ಪ್ಯಾಕಿಂಗ್ ಮಾಡಿದ್ದಾರೆ. ಈ ತರ ಕಳ್ಸೋದ್ ಬಿಟ್ಬಿಟ್ಟು ಯಾವುದೋ ಒಂದು ಟೊಕೊಟೊ ತರ ಕಳ್ಸಿದ್ದಾನೆ ಓದ್ಸೋದು. ಇದು ಚೆನ್ನಾಗಿರ್ಲಿಲ್ಲ. ಯಾವುದು? ವೀಲ್ಸು ಚೆನ್ನಾಗಿರಲಿಲ್ಲ, ಟೈರು ಯಾವುದು ಲೋ ಕ್ವಾಲಿಟಿ ವೀಲ್ಸ್ ತರ ಬಂತಲ್ವಾ? ವೀಲ್ಸ್ ಚೇಂಜ್ ಆಗಿತ್ತೇನೋ ಅನ್ಸ್ಬಿಡ್ತು ನನಗೆ. ಸೈಕಲ್ ತುಂಬ ಚೆನ್ನಾಗಿ ಪ್ಯಾಕಾಗಿ ಬಂದಿದೆ. ಸೊ ನಾವು ಯಾವ ರೀತಿಯಲ್ಲಿ ಅಸೆಂಬಲ್ ಮಾಡೋಣ ಅಂತ ನೋಡ್ತಾ ಇದ್ದೀವಿ. ಅವರೊಂದು ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದಾರೆ ಆ್ಯಂಡ್ ತುಂಬ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಸೊ ಫಸ್ಟ್ ಪ್ಯಾಕಿಂಗ್ ಎಲ್ಲ ಈ ಥ್ರೆಡ್ಸ್ ಎಲ್ಲ ಕಟ್ ಮಾಡಿ ಕ್ಯಾಪಲ್ಲಿ ನನ್ನ ಹಸ್ಬೆಂಡ್ ಬೇರೆ ಕೈ ಏಟ್ ಮಾಡಿಕೊಂಡ್ರು. ತುಂಬಾ ಹಾಕಿದ್ನಲ್ಲ ಕಟ್ಟಿರೋದು, ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ಕೈಗೆಟಾಯ್ತಾ? ಹಾಂ, ರಕ್ತ ಬಂತ? ಇಟ್ಸ್ ಓಕೆ, ಏನಾಗಿಲ್ಲ. ತೋರ್ಸು ಕೈ, ತೋರ್ಸಮ್ಮ. ನೋಡ್ಕೊಳ್ಳಿಲ್ಲ ಬಿಡು, ಆಯ್ತು. ಇಟ್ಸ್ ಓಕೆ. ನೋಡಿ ನೋಡಿಲ್ಲ ತಲೆಗೆ ಬಾಸ್ಕೆಟ್ ಹಾಕೊಂಡು ನಿಂತ್ಕೊ.
ಎಕ್ಸೈಟ್ಮೆಂಟ್ ನಾವು ಎಕ್ಸೈಟ್ಮೆಂಟ್ ಅಷ್ಟೇ. ಏನು ಮಾಡ್ತಾ ಇದೀಯ ಅವಳು? ಏನದು? ಮುಖ ತೋರಿಸು, ಎತ್ತು ಮುಖನ. ಓ ವಾವ್. ಲಾಸ್ಟ್ ಟೈಮ್ ಅವ್ನು ಡೈರೆಕ್ಟ್ ಆಗಿ ಕೊಟ್ಬಿಟ್ಟಿದ್ದ ನೋಡು, ಹಿಂಗೆ ಕನೆಕ್ಷನ್ ಮಾಡಿ. ಓ ಈ ಕನೆಕ್ಟ್ ಮಾಡೋ ಲಾಸ್ಟ್ ಟೈಮ್ ಮುದ್ದಕ್ಕೆ ಇಟ್ಟಿದ್ದ ಅನ್ಸ್ತಲ್ವಾ, ಹಂಗಂಗೆ ಇಟ್ಬಿಟ್ಟಿದ್ದ. ಲಾಸ್ಟ್ ಟೈಮ್ ಅಂತೂ ಯಾರೋ ಕೊಟ್ಟಿದ್ದು ಮೋಸ್ಟ್ಲಿ ಅವ್ರಿಗೆ ರಿಟರ್ನ್ ಆಗಿರೋ ಪ್ರಾಡಕ್ಟ್ನ ನಮ್ಗೆ ಹಾಗೇ ಡಬ್ಬನ ಕಳಿಸ್ಬಿಟ್ಟಿರಂಗಿದ್ದಾರೆ. ಬಿಕಾಸ್ ಪ್ಯಾಕಿಂಗ್ ಕೂಡ ಫುಲ್ ಓಪನ್ ಆಗಿ ಬಂದಿತ್ತು. ಆ್ಯಂಡ್ ಸೈಕಲ್ಲು ಅಷ್ಟೇ ಈ ಥರ ಪ್ಯಾಕ್ ಆಗೇ ಇರಲಿಲ್ಲ, ಈ ಥರ ಕವರೇ ಇರಲಿಲ್ಲ, ಎಲ್ಲ ಬರೀ ಹಂಗಂಗೆ ಇತ್ತು. ಆ್ಯಂಡ್ ಅರ್ಧಂಬರ್ಧ ಆಲ್ರೆಡಿ ಮೆಂಟಲ್ ಆಗಿತ್ತು, ಯಾರೋ ಹಾಕಿದ್ರು. ಆ್ಯಂಡ್ ಎಲ್ಲ ಕಡೆ ಸ್ಕ್ರಾಚಸ್ ಇತ್ತು, ಮತ್ತು ಬ್ಯಾಸ್ಕೆಟೆಲ್ಲ ಒಡೆದೋಗಿತ್ತು. ಬಟ್ ಈ ಸತಿ ತುಂಬಾ ಚೆನ್ನಾಗಿ ಕಳಿಸಿದ್ದಾರೆ. ವಿ ಆರ್ ರಿಯಲಿ ಹ್ಯಾಪಿ ಫಾರ್ ದ ಸೆಕೆಂಡ್ ಟೈಮ್ ವಾಟ್ ಎವರ್ ದೇ ಹ್ಯಾವ್ ಸೆಂಟ್. ಈಗ ಹ್ಯಾಂಡಲ್ ಫಿಕ್ಸ್ ಮಾಡ್ತಾ ಇದ್ದೀವಿ. ಸೊ ಈ ಬ್ರೇಕ್ ವೈರೆಲ್ಲ ಅಟ್ಯಾಚ್ ಆಗಿನೇ ಬಂದಿದೆ. ಹ್ಯಾಂಡಲ್ನ ನಾವು ಈ ಥರ ಫಿಕ್ಸ್ ಮಾಡಬೇಕು ಅಷ್ಟೇ. ಸೊ ಸ್ಕ್ರೂ ಥರ ಕೆಳಗಡೆ ಕೊಟ್ಟಿದ್ದಾರೆ, ಅದನ್ನು ಹಾಕಿ ತಿರುಗಿಸಿದ್ರೆ ಹ್ಯಾಂಡಲ್ ಫಿಕ್ಸ್ ಆಗುತ್ತೆ. ನೋಡ್ಕೊಂಡು ಹಾಕಬೇಕು, ಸೀಟ್ ಕರೆಕ್ಟಾಗಿ ಸ್ಟ್ರೈಟಾಗಿ ಬರೋ ಥರ ಹಾಕಬೇಕು, ಇಲ್ಲ ಅಂದರೆ ಓಡ್ಸೋಕ್ಕೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ಈಗ ಬ್ಯಾಕ್ ರೆಸ್ಟ್ ಯಾವ ಥರ ಫಿಕ್ಸ್ ಮಾಡ್ಬೋದು ಅಂತ ಚೆಕ್ ಮಾಡ್ತಾ ಇದ್ದೀವಿ. ಸೊ ಅದನ್ನು ಈ ಥರ ಕವರ್ ಮಾಡಿ ನೀಟಾಗಿ ಪ್ಯಾಕ್ ಮಾಡಿ ಕೊಟ್ಟು ಕಳಿಸಿದ್ದಾರೆ. ಇಲ್ಲಿ ನೋಡು, ಅಡ್ಜಸ್ಟ್ ಮಾಡೋದಿದೆ, ಎಷ್ಟು ಬೇಕು ಅಷ್ಟೇ. ಹ್ಯಾಂಡ್ಲು ಅಡ್ಜಸ್ಟ್ ಮಾಡ್ಬೋದು, ಇದು ಅಡ್ಜಸ್ಟ್ ಮಾಡ್ಬೋದು. ಈಗ ಚಿಕ್ಕ ಮಕ್ಳಿಗಂದ್ರೆ ಫುಲ್ ಕೆಳಗಡೆ ಅಲ್ವಾ, ಹೈಟ್ ಪ್ರಕಾರ ಅಡ್ಜಸ್ಟ್ ಮಾಡ್ಬೋದು. ಸೊ ನಮ್ಗೇನು ಸ್ಪ್ಯಾನರ್ ತೊಗೊಳಂಗಿಲ್ಲ, ಅವರೇ ಕೊಟ್ಟಿದ್ದಾರಲ್ವ. ಅದು ಯಾವ ಥರ ಇದೆ ತೋರಿಸು ಸ್ಪ್ಯಾನರ್, ಅವ್ರು ಕೊಟ್ಟಿರೋದು. ಓ ವಾವ್, ಲಾಸ್ಟ್ ಟೈಮ್ ಇದು ಬಂದಿರಲಿಲ್ಲ ಡಬ್ಬದಲ್ಲಿ, ಅದೆಲ್ಲ ಏನೂ ಇರಲಿಲ್ಲ. ಚೆಕ್ಲಿಸ್ಟ್ ಕೂಡ ಇದೆ ನೋಡಿ. ಏನಿದೆ? ನೆನ್ನೆ ಮಾಡಿರೋದು, ನೆನ್ನೆ ಇದು ಮಾಡಿದ್ದಾರೆ. ಓ 17th ಮಾಡಿದ್ದಾರೆ. ಓಕೆ, ಅಸೆಂಬಲ್ ತೋರಿಸು. ಫೋಟೋ ಕಟ್ ಮಾಡ್ಬೇಕು. ಈ ಥರ ಚೆಕ್ ಲಿಸ್ಟ್ ಮಾಡಿ ಏನೇನು ಹಾಕಿದ್ದೀವಿ ಅಂತ ತೋರಿಸಿದ್ದಾರೆ. ದಿಸ್ ಇಸ್ ವೆರಿ ನೈಸ್. ಹಿಂಗೆ ಹಾಕ್ಬಿಟ್ರೆ ನಮಗೂ ಟೆನ್ಷನ್ ಇರೋಲ್ಲ, ಅವ್ರಿಗೂ ಟೆನ್ಷನ್ ಇರೋಲ್ಲ. ಏನೇನಿದೆ ಈ ಚೆಕ್ ಲಿಸ್ಟಲ್ಲಿ? ಓಕೆ, ಹ್ಯಾಂಡಲ್ ಬಾರು ಬೋಲ್ಟು, ಹ್ಯಾಂಡಲ್ ಸ್ಟೆಮ್ ಬೋಲ್ಟು, ಆಮೇಲೆ ಬ್ರೇಕ್ ಸೆಟ್ಟಿಂಗು, ಲಿವರು, ಆಮೇಲೆ ಚೇನು, ಪೆಡಲ್ಸು, ಬ್ರೇಸ್ಲೆಟ್ ಫಿಟ್ಟಿಂಗು, ಎಲ್ಲ ಆಲ್ಮೋಸ್ಟ್ ಏನೇನು ಬೇಕು ಎಲ್ಲ ಸಣ್ಣ ಪುಟ್ಟ ಪಾರ್ಟ್ಸ್ನೂ ಹಾಕಿ ಚೆಕ್ ಲಿಸ್ಟ್ ಮಾಡಿ ಟಿಕ್ ಮಾರ್ಕ್ ಹಾಕಿದ್ದಾರೆ. ಈ ಫ್ರಂಟ್ ರೇರ್ ಗೇರ್ ಆ್ಯಂಡ್ ಶಿಫ್ಟರ್ಸ್ ಇದೆಲ್ಲ ಅದೇನಾರು ಇಲ್ವಾ? ಅದು ಚೆಕ್ ಲಿಸ್ಟಲ್ಲಿ ಇಲ್ಲ. ಇಲ್ಲಿ ಬೈಸಿಕಲ್ ಅಸೆಂಬ್ಲಿ ಇನ್ಸ್ಪೆಕ್ಷನ್ ರಿಪೋರ್ಟ್. ಓಕೆ, ಇಲ್ಲಿ ಈ ಕಡೆ ನನ್ನ ಮಗಳು ಆರಾಮಾಗಿ ಬಬಲ್ ಬ್ಲಾಸ್ಟ್ ಮಾಡಿಕೊಂಡು ಎಂಜಾಯ್ ಮಾಡ್ತಾಳೆ. ಅವಳಿಗೆ ಎಕ್ಸೈಟ್ಮೆಂಟ್ ಏನಂದರೆ ಅವ್ರ ಅಪ್ಪ ಆರಾಮಾಗಿ ಇನ್ಸ್ಟಾಲ್ ಮಾಡಿ ಕೊಟ್ಬಿಡ್ತಾರೆ, ಇವಾಗ ಆರಾಮಾಗಿ ಸೈಕಲ್ ಹೊಡ್ಕೊಂಡು ಓಡಾಡಬೇಕು ಅನ್ನೋದು ಅವ್ಳಿಗೊಂದು ಫೀಲಿಂಗ್ ಇದೆ. ಸೊ ಅವಳು ಬೇರೆ ಪ್ರಪಂಚದಲ್ಲಿದ್ದಾಳೆ. ಮುನ್ನು, ಈ ಪ್ರಪಂಚದಲ್ಲಿದ್ಯಾ ನೀನು? ಯಾ ಓಕೆ. ಏನದು ಏನದು? ಬಬಲ್ ಬಬಲ್ ನಾನು ಬಬಲ್ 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 ಬಬಲ್. ಎಲ್ಲರಿಗಿಂತ ನೆಮ್ಮದಿಯಾಗಿರೋರು ಇಲ್ಲೊಬ್ರು ಇದ್ದಾರೆ. ಚಿಂತೆ ಇಲ್ದಿರೋರ್ಗೂ ಸಂತೆಲೂ ನಿದ್ದೆ ಅಂತೆ. ಸೊ ಅವ್ರಿಗೆ ಅರ್ಥ ಆಗೋಯ್ತು ಅವ್ರ ಬಗ್ಗೆ ಹೇಳ್ತಾ ಇದೀವಿ ಅಂತ. ಇಲ್ಲ, ಅರ್ಥ ಆಗಲಿಲ್ಲ, ಇನ್ನೂ ಚೆನ್ನಾಗಿ ನಿದ್ದೆ ಮಾಡೋಕೆ ಹೋಗ್ಬಿಟ್ರು ಅವರು. ಇವ್ರು ಆ್ಯಕ್ಚುಲಿ ಈ ಲೀಡರ್ ಬ್ರ್ಯಾಂಡ್ ಅವರು ನಮಗೆ ಒಂದು ವಿಡಿಯೋ ಕಳಿಸಿದ್ದಾರೆ. ಆ ವಿಡಿಯೋ ರೆಫರೆನ್ಸಿಂದ ನಾವು ಇನ್ಸ್ಟಾಲೇಷನ್ ಮಾಡ್ಬೋದು, ಜೊತೆಗೆ ಮ್ಯಾನ್ಯಲ್ ಕೂಡ ಇದೆ. ಸೊ ನಮ್ಮ ಹಸ್ಬೆಂಡ್ ಇವಾಗ ವಿಡಿಯೋ ರೆಫರೆನ್ಸ್ ತೊಗೊಂಡ್ರು. ಗೊತ್ತಾಯ್ತಾ ಇವಾಗ ಹಿಂಗೆ ಅಂತ? ಕೈ ಹುಷಾರು, ಕೈ ಹುಷಾರು. ಇದು ಒಳ್ಳೆ ಬ್ರ್ಯಾಂಡ್, ಏನು ಕಡಿಮೆ ಏನಿಲ್ಲ. ಲೀಡರ್ ತುಂಬ ದೊಡ್ಡ ಬ್ರ್ಯಾಂಡ್. ಹೌದಾ? ನಾವು ಸೈಕಲ್ ಹೊಡೆದು ತುಂಬ ವರ್ಷ ಆಗ್ಬಿಟ್ಟಿದೆ. ಸೊ ನಮಗೆ ಸೈಕಲ್ ಬ್ರ್ಯಾಂಡ್ಗೂ ನಮಗೂ ಆಗಿ ಬರಲ್ಲ. ನೀನು ಹೊಡಿತ್ಯಾ? ನಾನು ಹೊಡಿಯಲ್ಲ. ಇನ್ನು ಮುಂದಕ್ಕೂ ಹೊಡಿಯೋದು ಡೌಟ್ ಇದೆ. ಜನರಲ್ ನಾಲೆಜ್ ಮಾಡ್ತೀನಿ ಅಂದಾಗ ಸೈಕಲ್ ಹೊಡಿಬೇಕು, ಇನ್ನೊಂದು ಹೊಡಿಬೇಕು ಹಂಗೆ ಹೇಳ್ತೀಯಾ? ಅವಾಗ ನಾನು ಸ್ಟ್ಯಾಟಿಕ್ ಸೈಕಲ್ಗಳು ಬರ್ತಾವಲ್ಲ ಅದು ತಗೋತೀನಿ. ಅದನ್ನಂತೂ ಕೊಡ್ಸಲ್ಲ ನಾನು. ಏನು ಕೊಡ್ಸೋದು ಇಲ್ಲ, ಮನೇಲಿ ಜಾಗನೂ ಇಲ್ಲ. ಅಲ್ವಾ ಮನು? ಹೇಳಿದ್ನಲ್ಲ,
ಕೊಡ್ಸೋದು ಇಲ್ಲ, ಮನೇಲಿ ಜಾಗನೂ ಇಲ್ಲ. ಆದ್ರೂ ಒಂಚೂರು ನೈಸ್ ಹೊಡೆದಿ. ಆಮೇಲೆ ಇವಾಗಲ್ಲ ಇನ್ನೊಂದು 10 kg ಇಳಿಸ್ತೀನಿ. ನಿಮ್ಮ ಅಪ್ಪನ ಹತ್ರ ಹೋಗಿ ಬಡ್ಕೋರು. ಇವ್ರು ಇದೇನೋ ಕೊಟ್ಟಿದ್ದಾರೆ ಬಟನ್ ಎಲ್ಲರೂ ನೇತಾಕೊಳ್ಳಿ ಅಂತಾನು. ಇದಾಗಿ ಅಂತ ಕಟ್ಟೈತೆ. ಓಹ್ ಸಾರಿ, ಸೈಕಲ್ ಕಟ್ಟಿದ್ರು. ನಾನು ಮನೇಲಿ ಎಲ್ಲರೂ ನೇತಾಕೊಳ್ಳಿ ಚೆಕ್ ಲಿಸ್ಟ್ ಇಟ್ಕೊಂಡು. No one can sing. ಸಿ ನಾನು ಎಷ್ಟು ಕ್ರಿಯೇಟಿವ್ ಅಂತ. ಕ್ರಿಯೇಟಿವ್ನೆಸ್ ಇಷ್ಟ ಆಗ ನನ್ನ ಮಗಳೇ ಹೋಗಿದ್ದಾಳೆ ಅನ್ಕೋಬೋದು. ಏನಿಲ್ಲ, ಅವಳು ಮಾಮ್ ಯು ಸೋ ಕ್ರಿಯೇಟಿವ್ ಅಂತಾಳೆ. ಅಲ್ಲ ಚಿನ್ನು, ಅಲ್ಲ ಈ ಬ್ಯಾಸ್ಕೆಟ್ನ ಏನಕ್ಕೆ ಉಪಯೋಗಿಸ್ತಾರೆ ಅಂತಾನೆ ನಿಂಗೆ ಗೊತ್ತಿಲ್ವಾ? ಮುನ್ನು ಬ್ಯಾಸ್ಕೆಟ್ನ ಏನಕ್ಕೆ ಯೂಸ್ ಮಾಡ್ತಾರೆ? ಇದು ಹ್ಯಾಟ್ ಅಲ್ಲ ಮುನ್ನು, ಬ್ಯಾಸ್ಕೆಟ್ ಇದು. ಯಾ ಯಾ ಇವಾಗ ವೀಲ್ ಇನ್ಸ್ಟಾಲೇಷನ್ ನಡೀತಾ ಇದೆ. ಏನ್ ನಡೀತಾ ಇದೆ ಅಲ್ಲಿ? ಅಲ್ಲೇನ್ ಮಾಡ್ತಿದ್ದೆ ಪಪ್ಪ? ಏನ್ ಮಾಡ್ತಾ ಇದೆ ಮನು? ಪಪ್ಪ ಏನ್ ಮಾಡ್ತಾ ಇದೆ ಮನು? ಕೊಡುವ ಎಲ್ಲ ಸಣ್ಣದಿತ್ತಲ್ಲ ಪೇಪರ್. ಪಪ್ಪ ಬೇಕು, ಪಪ್ಪ ಬೇಕು. ಸೀರಿಯಸ್ ಆಗಿ ಸೈಕಲ್ ಇನ್ಸ್ಟಾಲ್ ಮಾಡ್ತಾರೆ. ಕೂಚೋ, ಯು ಸಿಟ್ ಬೇಬು, ಸಿಟ್. ಗುಡ್ ಗರ್ಲ್. ಏನದು ಮನು? ಸೈಕಲ್. ಏನದು ಸೈಕಲ್? ಏನದು ಸೈಕಲ್? ಪಟಕ್ ಪಟಕ್ ಅನ್ಸ್ ಪಟಕ್. ಯಾವ್ದು ಕಾಂಪ್ಲಿಕೇಶನ್? ಇದೊಂದು ಮಡ್ಚ್ಕೊಂಡ್ ಬಂದ್ಬಿಟ್ಟಿತ್ತು. ಮಡ್ಚ್ಕೊಂಡ್ ಬಂದ್ಬಿಟ್ಟಿತ್ತು ಅಷ್ಟೇನಾ? ಅಯ್ಯೋ, ಕೊನೆಗೂ ಕಂಡಿಡಿದ್ವಿ ನಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್. ಅದೇನ್ ಹೇಳ್ತಾರೆ ಮುಂದೆಗಡೆ ಫ್ರಂಟ್ಗೆ? ಮಡ್ಗಾರ್ಡ್. ಇದು ಫ್ಲಾಟ್ ಹಾಕೊಟ್ಟಿದ್ದ. ಓಕೆ, ಅದು ಸ್ಟ್ರೈಟ್ ಆಗಿದ್ರೆ ಮುಗ್ದೋಯ್ತಾ ಕೆಲಸ? ಇಷ್ಟೇ, ಹಿಂಗೆ ಹಾಕ್ಬೇಕು. ನೈಸ್. ಮುನ್ನು, ಸೋಫಾ ಚೆನ್ನಾಗಿದ್ಯಾ? ಯು ಲೈಕ್ ದ ಸೋಫಾ? ಸೋಫಾ ಶಿ ಕ್ಯಾನ್ ಎವರ್ ಹ್ಯಾವ್. ಹಾ, ಅವನು ತಲೆನೇ ಕೆಡ್ಸ್ಕೊಳ್ದೆ ಮಲಗಿರೋದು ನೋಡು. ಮುನ್ನು, ಹೇಗಿದೆ ಸೋಫಾ? ಹೊಸದು ಹೈ ಬ್ರ್ಯಾಂಡ್. ನಾನು ಹ್ಯಾಟ್ ಕೇಳ್ತಿಲ್ಲ, ಸೋಫಾ ಕೇಳ್ತಾ ಇರೋದು ಕೆಳಗಡೆ. ಅವ್ನ ತಂಗಿ ಅಲ್ವಾ ಅಂತ ಕುಂಡಿಸ್ಕೊಂಡಿದ್ದೀನಿ. ಅದೇ ನೀನ್ ಕುತ್ಕೋ. ಓ, ವಾಡ್ತದಕ್ಕ ನಾನು ಬೀಳ್ಸಬಿಟ್ಟು ಹೋಗ್ಬಿಡ್ತಾನೆ. ಕಚ್ಚಲ್ಲ, ಏನೇ ಕಾರಣಕ್ಕೂ ಕಚ್ಚಲ್ಲ, ಬೀಳ್ಸ್ಬಿಟ್ಟು ಹೋಗ್ತಾನೆ. ಅರ್ಧ ಕೆಜಿ ಮಾಂಸ ಅವ್ನ ತಲೆನೂ ಕೇಳಿಸ್ಕೊಂಡೆ. ಯಾರಿಗೆ? ಅವ್ನಿಗೇನು ಹೊಟ್ಟೆ ಕೊಡೋದು ಆಮೇಲೆ? ನನ್ನ ಮಾಂಸನೇ ತಿನ್ಕೊಬಿಟ್ಟು ಅವನೇ ಗ್ಯಾಪಲ್ಲಿ, ಅದೇ ಗ್ಯಾಪಲ್ಲಿ ನನ್ನ ಕಾಲೇ ಕಡೆ ತಿನ್ಕೊಬಿಟ್ಟಿರ್ತಾನೆ ಅಷ್ಟೇ. ಹೊಟ್ಟೆ ಸಿಕ್. ಏನಿದು ಏನಿದು? ಸೀಟ್ ಅಲ್ಲ, ಸೀಟ್ ಜೀಸ್ ಅಲ್ಲ, ಸೀಟ್ ಚೀ ಅಲ್ಲ ಕಣೆ, ಸೀಟ್. ಜೋರಾಗಿರೋ, ಸೀಟ್ ಸೀಟ್. ಸಖತ್ ಕಾಂಪ್ಲಿಕೇಟೆಡ್ ಅನಿಸ್ತಾ ಇದೆ ಅಲ್ವಾ ಇದು?
ಇನ್ಸ್ಟಾಲೇಷನ್. ಅಲ್ಲಿಟ್ಟರೆ ನೋಡಿ ನಿಮ್ಮ ಮಗಳು ಬಂದು ಬಿಡಿಸ್ತಾರೆ. ಇವ್ರಿಗೂ ಸೈಡಲ್ಲಿ ಅವಾಗ ಬಿಡಿಸ್ಬೇಕು ಅಲ್ಲ ಚಿನ್ನಿ? ನೋಡಿ ಸೈಕಲು ಕೂತಿದ್ಯಾ ಇವನು ಸೇಟ್ ಒಳಗಾಗ್ತಾನೆ ಇಬ್ಬರು ನೀವೇ ಕೂತ್ಕೊಂಡ್ರೆ ಸೈಕಲ್ ಓಡೋಡ್ತದೆ. ಬಾಯ್ ಕುಚ್ ಮಾಡಿ ಅದು ರೆಡಿಯಾಗಿ ಬಾರಿ ಐತೆ. ಓ 1 ಅವರಿಂದ ಮಾಡ್ತಾನೆ ಟ್ರಿಪಲ್ ಐಗೆ ನಿಂಗೋಸ್ಕರ ರೆಸ್ಪಾಂಡ್ ಮಾಡ್ತಿದ್ದಲ್ಲ ಪಾಪ. ಅಪ್ಪ ಪ್ರಾಬ್ಲಮ್ ಇದೆ ಎಂತ ಆಗ್ತದ್ಯಾ? ಸೈಕಲ್ ಏನ್ ಹೇಳ್ತಾರೆ? ಸೈಕಲ್ ಆಯ್ತು ನೋಡು. ಓಕೆನಾ? ನೋಡಿ ಹೆಚ್ಚಾಗಿಲ್ಲ. ಓಕೆನಾ? ತಗೋ ಸೀಟ್. ಪಾಪ ಕೊಡು ಮನು, ಪಾಪ ಕೊಡು. ಅಪ್ಪ ಕೊಡು. ಅಲ್ಲಿ ಹಾಕ್ಲಿ ಕೊಡುಮ್ಮ ಸೈಕಲ್ಗೆ. ಗುಡ್ ಗರ್ಲ್. ಕಿತ್ತ ಕಡೆ ಉಸ್ಕೊಂಬಿಡು ಹೇಳ್ತೀನಿ. ಅದನ್ನು ಉಸ್ಕೊಂಬಿಡು ಒಂದೇ ಪುನಃ ಇಸ್ಕೊಂತಾಳೆ ಅಂತ. ಮುನ್ನ ಏನಿದು? ಸೀಟ್. ಏನದು? ಸೀಟ್. ವಾವ್, ಫೈನಲಿ ನಮ್ಮ ಸೀಟ್ ಫಿಕ್ಸ್ ಆಯಿತು. ಅಷ್ಟೊತ್ತಿಂದ ಜುಗಾಡ್ ಮಾಡಿ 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 ಕೊನೆಗೆ ನಮ್ಮ ಸೀಟ್ ಫಿಕ್ಸ್ ಆಯಿತು. ಇನ್ನು ಪಾಪ ಏನು ಮಾಡ್ತಾ ಇದ್ದೆ ನೋಡು, ಅದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಬ್ಯಾಕ್ ಸೀಟ್ ಎಲ್ಲ ಏನು ಸಕ್ಕತ್ತಾಗಿ ಬಂದಿದೆ ನೋಡು. ನಿನ್ನ ಸೈಕಲ್ ನೋಡಿ ಏನು ಚೆನ್ನಾಗಿ ಕಾಣ್ತಾ ಇದೆ. ಹಾಂ ವಾವ್ ಮುನು, ಗೋ ಗೋ. ಕ್ಯೂಟಿ ಕ್ಯೂಟಿ. ಪಪ್ಪಾಗೆ ಲವ್ ಯು ಹೇಳು. ಮನು ಯಾವ ಥರ ಲವ್ ಯು ಹೇಳೋದು? ಯಾವ ಥರ ಪಪ್ಪಗೆ ಯಾವ ಥರ ಹೇಳ್ತಾರೆ ಲವ್ ಯು ಅಂತ? ಅಂತಾರ ಲವ್ ಯು ಅಂತಾರೆ. ಈಗ ಪೆಟ್ರೋಲ್ ಒಂದು ಹಾಕ್ಬಿಟ್ರೆ ಆಯ್ತಲ್ವ ಎರಡು ಕಡೆನೂ. ಇನ್ನೇನು ಪೆಂಡಿಂಗ್? ಬ್ಯಾಸ್ಕೆಟ್ ಇಲ್ಲ ಮುಂದೆ ಬ್ಯಾಸ್ಕೆಟ್ ನೋಡಪ್ಪ. ಬ್ಯಾಸ್ಕೆಟ್ ಹಾಕೋದೇ ಮರ್ತೋಯ್ತು ನಿನ್ನಿಂದ. ಈ ಸಿಕ್ತು ಬ್ಯಾಸ್ಕೆಟ್. ಬ್ಯಾಸ್ಕೆಟ್ ಒಂದು ಹಾಕ್ಬಿಟ್ರೆ ಎಕ್ಸೈಟ್ಮೆಂಟ್ ನೋಡೋಳು. ಬೆಳಿಗ್ಗೆ ತಿಂಡಿ ತಿಂದ ತಕ್ಷಣ ಬಾಕಿ ಕೆಲಸ ಮಾಡಿದೆ. ಕೊನೆಗೂ ಸೈಕಲ್ ರೆಡಿ ಮಾಡ್ಕೊಂಡು ಕೂತಿದ್ದೀವಿ. ಇನ್ನೇನು ಆಗ್ತಾ ಇದೆ, ಎಲ್ಲ ಮುಗೀತು ಅನ್ನೋ ಒಂದು ಲಾಸ್ಟ್ ಕ್ಷಣದಲ್ಲಿ ನಮಗೆ ಮತ್ತೆ ಮುಂದೆ ಮಡ್ಗಾಡು ಟೈರ್ಗೆ ಟಚ್ ಆಗಿ ಪುನಃ ಎಲ್ಲ ಬಿಚ್ಚಿ ಪುನಃ ಇನ್ಸ್ಟಾಲ್ ಮಾಡ್ತಾ ಇದ್ದೀವಿ. ಎನಿವೇಸ್ ಇದು ಮುಗಿದ್ಮೇಲೆ ಫೈನಲ್ ಔಟ್ಪುಟ್ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ಬೇಡ ಬಿಡು, ಅದನ್ನ ಎಲ್ಲ ಸ್ಕೆಚ್ ಆಯ್ತದ. ನೀನ್ 2 ಕಾಲ್ ಹಾಕಕ್ಕಾಗಿಲ್ಲ. ಫುಲ್ ಸ್ಕೆಚಸ್ ಆಯ್ತು. ಫುಲ್ ಮಡ್ಗಾಡ್ನ ನಾವು ಸುತ್ತಿಗೆಯಲ್ಲಿ ಹೊಡೆದಾಕಕ್ಕೆ ಹೋಗ್ತಾ ಇದ್ದೀವಿ. ಅದು ಟೈರಿಗೆ ಟಚ್ ಆಗ್ತಿರೋದ್ರಿಂದ ನನ್ನ ಹಸ್ಬೆಂಡ್ ಬಾಹುಬಲಿ ಝೂಮಲ್ಲಿ ಹೋಗ್ತಾ ಇದ್ದಾರೆ. ನಾನು ಹಿಂದೆಗಡೆ ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಮಗಳು ಬ್ಯಾಸ್ಕೆಟ್ನ ಅಲ್ಲೇ ಕುತ್ಕೊಂಡು ಸಾಯಿಸ್ತಾ ಇದ್ದಾಳೆ. ಹಾಂ ಬಾ, ಇಲ್ಲೇ ಇದ್ದೀನಿ.
ಆಗೋಯ್ತಾ? ಅಷ್ಟೇನಾ? ಇಷ್ಟೇ. ನಾನೇನೋ ನಿನ್ನ ಬಾಹುಬಲಿ ಥರ ಹೋಗ್ತೀನಿ ಅಂದರೆ ಹೂ ಆ ಥರ ಟಚ್ ಮಾಡ್ಕೊ ಬರ್ತದೆ. ನನ್ನ ಫೋನು ನಾನು ಗಂಟ ಗಿಫ್ಟ್ ಮಾಡಿರೋದು. ಅದಕ್ಕೆ ಹೊಡಿಲಿಲ್ಲ. ಬ್ಯಾಸ್ಕೆಟ್ ಕೊಡು ಪಾಪ. ಆಯ್ತಮ್ಮ ಇರಮ್ಮ, ನೀನೇನ ಕಿತ್ತ ತುಕಲಿತ್ತ ಅಡಿಲಿದೆ ಸುತ್ತಿಗೆ. ಓ ಮೈ ಗಾಡ್ ಮುನ್ನು, ಫೈನಲಿ ನಿನ್ನ ಸೈಕಲ್ ಓಡ್ತಾ ಇದೆ. ವಾವ್, ಗೋ ಬೇಬು. ಬುಷ್ಕ್ ಕೂಚಿ ಮಾ. ಮುನ್ನು ಅವ್ಳ ಪೆಟಲ್ ಮೇಲೆ ಒಂದು ಕಾಲಿಟ್ಟಿಲ್ಲ. ಪೆಟಲ್ ಮಾಡು. ಅದು ಆ ಕಡೆ ಕಾಲು ಇಡಿಸೋಳು ತೋರ್ಸು. ಮುನ್ನು ಬಾಯ್. ಹಂಗೂ ಹಿಂಗೂ ಏನೇನೋ ಮಾಡಿ ಫುಲ್ ಸರ್ಕಸ್ ಮಾಡಿ ನನ್ನ ಮಗಳು ಸೈಕಲ್ ಕೊನೆಗೂ ಮನೆಗೆ ಬಂತು. ಈ ವಿಡಿಯೋ ಇಷ್ಟ ಇದೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನಷ್ಟು ವೀಡಿಯೋಸ್ ಜೊತೆಗೆ ನಿಮ್ಮ ಹತ್ರ ಬರ್ತೀನಿ. ಅಲ್ಲಿ ತನಕ ಥ್ಯಾಂಕ್ ಯು, ಬಾಯ್.